ಪರಮೇಶ್ವರ, ಇದೇ ಅಲ್ಲವೇ ಆ ಮಹಾಮಾತೆಯನ್ನು ಧ್ಯಾನಿಸುವ ಸೂಕ್ತವಾದ ಸ್ಥಳ? ಹೌದು ವಿಷ್ಣು ಬ್ರಹ್ಮರೇ, ಇಂದ್ರದಿಗಳೇ, ಇದೇ ಆ ಮಹಾತಾಯಿ ಇರುವ ಸೂಕ್ತವಾದ ಸ್ಥಳ. ಇಲ್ಲಿ ನಿಮ್ಮ ನಿಮ್ಮ ಮನಸ್ಸಿನ ಶಕ್ತಿಗಳನ್ನು, ಇಚ್ಛಾ ಶಕ್ತಿಗಳನ್ನು ಮನಸ್ಸಿನಲ್ಲಿ ತುಂಬಿ ಭಯಭಕ್ತಿಗಳಿಂದ ಆ ತಾಯಿಯನ್ನು ಧ್ಯಾನಿಸೋಣ. ಮಹಾದೇವಿಯೇ, ಮಹಾಲಕ್ಷ್ಮಿಯೇ, ಸಚ್ಚಿದಾನಂದಳೆ, ಮಧುಕೈಟ ಬಾರಿಣಿಯೇ, ಚಿನ್ಮಯಾತ್ಮಳೆ, ಚಿದಾಭಾಸಳೆ, ಈ ಮಕ್ಕಳ ಮರೆಯನ್ನು ಕೇಳುತ್ತಾಯೇ ಕೇಳು. ಪರಬ್ರಹ್ಮಳೆ, ಸುಖಾನಂದಳೆ, ವೇದ ವಿಹಾರಳೆ, ಗಾನ ವಿಲಕ್ಷಣಳೆ, ಮಾತೃ ಸ್ವರೂಪಳೆ, ನೀನು ಪ್ರತ್ಯಕ್ಷವಾಗದೆ ಹೊರತು ನಾವು ಮೇಲೇಳುವುದಿಲ್ಲ. ಜಗಜ್ಜನನಿಯೇ ಕಾಪಾಡು ಕಾಪಾಡು. ಇಳಿದು ಬಾ ಏಕೆ ನನ್ನನ್ನು ಈ ರೀತಿಯಾಗಿ ಬಹು ಘೋರವಾಗಿ ಧ್ಯಾನಿಸುತ್ತಾ ಹಿಮಾಚಲಕ್ಕೆ ಬಂದಿರಿ? ನನಗಾಗಿ ನಿಮ್ಮ ದೇಹಗಳನ್ನು ಏಕೆ ದಂಡಿಸಿರಿ? ಏಕೆ ಏನಾಯ್ತು? ನಿಮ್ಮ ಮುಖ ಕಮಲಗಳೆಲ್ಲವೂ ಬಾಡಿ ಹೋದವು. ಅಂತಹ ಪ್ರಮಾದವು ಏನು ಆಯಿತು ಹೇಳಿ? ಎತ್ತ ಮಾತೆಯಾದ ನಾನಿರುವಾಗ ನಿಮ್ಮ ಸಂಕಷ್ಟಗಳನ್ನು ಪರಿಹರಿಸುತ್ತೀನಿ. ಹೇಳಿ, ಎಲ್ಲರೂ ಹೇಳಿ. ಜನನಿ ಚಿದಾನಂದ ಸ್ವರೂಪಳೆ, ಯೋಗಾನಂದ ರೂಪಳೆ, ಸರ್ವರೋಗ ರಕ್ಷಕಳೆ, ಓಂಕಾರಳೆ, ಪರಮ ಪವಿತ್ರಳೆ, ಪರಬ್ರಹ್ಮ ಸ್ವರೂಪಳೆ, ಬಂದೆಯ ಬಂದು ನಿಂತೆಯ ತಾಯಿ, ನಿನ್ನನ್ನು ಕಂಡ ನಮ್ಮ ಮನಸ್ಸು ಆನಂದದಿಂದ ಪ್ರಫುಲ್ಲಿತವಾಯಿತು. ತಾಯಿ, ಈ ಬ್ರಹ್ಮಾಂಡದಲ್ಲಿ ಮಹಿಷಾಸುರನೆಂಬ ರಕ್ಕಸನ ಹುಟ್ಟಿ ತ್ರಿಮೂರ್ತಿಗಳಿಗೂ ಹಾಗೂ ಇಂದ್ರಾದಿಗಳ ಯುದ್ಧವನ್ನು ಜಯಿಸಿ ಅವರನ್ನೆಲ್ಲ ಸ್ಥಾನಭ್ರಷ್ಟನಿಗೆ ಮಾಡಿ ಸುರ್ದಿಕ್ಪಾಲಕರು ಹಾಗೂ ಬಹು ವ್ಯತೆಯನ್ನು ಅನುಭವಿಸಿ ನಿನ್ನಲ್ಲಿ ಮೊರೆ ಬಂದೇವು ಮಾತ, ನೀನು ನಮ್ಮನ್ನು ಕಾಪಾಡಲೇಬೇಕು. ಮಹಾದೇವಿ, ಮಹೇಶ್ವರಿ, ಹಿಮಾಚಲದ ನಿವಾಸಿ, ಸಕಲ ಜೀವ ಜಂತು ಪ್ರಾಣಳೆ, ಆ ದುಷ್ಟ ಮಹಿಷಾಸುರನನ್ನು ಸಂಹರಿಸಿ ಈ ಸುರುವ ದಿಗಪರರನ್ನು ರಕ್ಷಿಸು ಮಾತಾ. ಮಹಾಲಕ್ಷ್ಮಿಯೇ, ಮಹಾದೇವಿಯೇ, ಕಾರುಣ್ಯ ಸಿಂಧುವೆ, ನಮೋ ನಮಃ ತಾಯೇ. ಆ ದುಷ್ಟನಾದ ಮಹಿಷಾಸುರನನ್ನು ಎದುರಿಸಲು ನಮ್ಮಿಂದ ಸಾಧ್ಯವಿಲ್ಲವೆಂದು ತಿಳಿದು, ಕಡೆಗೆ ಅವನನ್ನು ವಿನಾಶ ನಿನ್ನಿಂದಲೇ ಆಗಬೇಕೆಂದು ತಿಳಿದು ಸರ್ವ ಸುರದಿಕ್ಪಾಲಕರೆಲ್ಲರೂ ನಿನ್ನಲ್ಲಿ ಧ್ಯಾನಸಕ್ತರಾದೆವು ತಾಯೇ. ತಾಯೇ, ಜಗನ್ಮಾತೆ, ನಮ್ಮನ್ನೆಲ್ಲ ರಕ್ಷಿಸು. ಆ ಕ್ರೂರ ಮಹಿಷನನ್ನು ಶಿಕ್ಷಿಸು ತಾಯೇ. ಆ ಕ್ರೂರ ಮಹಿಷನನ್ನು ಶಿಕ್ಷಿಸು. ನನ್ನನ್ನು ಯುದ್ಧದಲ್ಲಿ ಜಯಿಸಿ
ಸುರ ಲೋಕವನ್ನೆಲ್ಲ ಧೂಳಿಪಟ ಮಾಡಿದನು. ನನ್ನ ಪ್ರಿಯ ವಸ್ತುಗಳನ್ನೆಲ್ಲ ಸೂರಗೈದನು. ಅಮ್ಮ, ನೀನೇ ಕಾಪಾಡಬೇಕು ತಾಯಿ, ನೀನೇ ಕಾಪಾಡಬೇಕು. ಕರುಣಾಂತರಂಗ ಪೂರ್ಣಲೇ ವರಸುಗುಣ ಮಗಳೇ, ಕರುಣೆಯಿಂದ ಸುರವರರ ಮೊರೆಯೇ ಹರಿಹರರೇ ಮೊರಗುತಿಗರೋ, ಹರಿಹರರೇ ಮೊರಗುತಿಗರೋ, ದುರುಳ ಮಹಿಷಾಸುರನ ಬೇಗೆಯನ್ನು ಪರಿಹರಿಸಮ್ಮ. ಜನನೇ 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 ಜನನಿಯೇ, ಜಗದ್ರಕ್ಷಕಳೇ, ಪರಮೇಶ್ವರಿಯೇ, ಮಹಾಲಕ್ಷ್ಮಿಯೇ, ಸರಸ್ವತಿಯೇ, ಸರ್ವ ಲೋಕಗಳು, ಸರ್ವ ಸುರಾಸುರ ನರರು, ತ್ರಿಮೂರ್ತಿಗಳು, ಇಂದ್ರಾದಿಗಳು, ಪ್ರಮಥರು, ಯಕ್ಷ ರಾಕ್ಷಸ ಗರುಡ ಕಿನ್ನರ ಗಂಧರ್ವರು ತಾಯಿ ನಿನ್ನಿಂದಲೇ ಸೃಷ್ಟಿಯಾದರು. ಶಕ್ತಿಗಳು, ಯುಕ್ತಿಗಳು, ಭಕ್ತಿಗಳು, ಮುಕ್ತಿಗಳು, ಜೀವ ನಿರ್ಜೀವಗಳು ನಿನ್ನಿಂದಲೇ ಉದಿಸಿರುವು. ಸರ್ವ ಮಾಯೆಯು ನೀನೇ ತಾಯಿ. ತಾಯಿ, ಭೂಲೋಕದಲ್ಲಿ ಮಹಿಷಾಸುರನೆಂಬ ರಾಕ್ಷಸನು ಜನಿಸಿ ತ್ರಿಮೂರ್ತಿಗಳಾದಿಯಾಗಿ ಸುರದಿಕ್ಪಾಲಕರನ್ನೆಲ್ಲ ಬಲು ನೋಯಿಸಿದ್ದಾನೆ. ಈಗ ತಾಯಿ, ಅವನನ್ನು ಸಂಹಾರ ಮಾಡಿ ಬಳಲಿದ ದೇವ ಸಮೂಹವನ್ನು ಕಾಪಾಡುವ ಭಾರವು ನಿನ್ನದೇ ತಾಯಿ. ಎಲ್ಲ ದುಷ್ಟ ದಾನವನು, ಅವನಿಗಿಷ್ಟೊಂದು ಸೊಕ್ಕೆ ಮಕ್ಕಳಿರ ತಾಯಿ, ಹೆದರಬೇಡಿ. ಆ ದುಷ್ಟ ಕ್ರಿಮಿಯಾದ ಮಹಿಷಾಸುರನನ್ನು ಮಹಾಶರೀರಗಳೇ ಉಕ್ಕುಕ್ಕಿ ಬಂದು ಕುದಿದು ಮಾರುತವೇ ಎದ್ದು ಭೂಮಂಡಲವನ್ನೇ ತನ್ನೊಳಗಡಗಲಿಸಿಕೊಳ್ಳುವಂತೆ ಬಿರುಗಾಳಿಗಳೇ ಎದ್ದು ಗಿರಿ ಪರ್ವತವೇ ಉರುಳಿ ಈ ಪೃಥ್ವಿಯೇ ಪುಡಿ ಪುಡಿ ಆಗುವಂತೆ ಆ ಮಹಿಷಾಸುರನನ್ನು ಮತ್ತು ಅವನ ಸೈನ್ಯವನ್ನು ಇಂದು ನುಜ್ಜು ನೂರು ಮಾಡುತ್ತೇನೆ. ಮಕ್ಕಳೇ, ಹೆದರಬೇಡಿ. ಅಂಡಾಂಡ ಬ್ರಹ್ಮಾಂಡಗಳೇ ನನ್ನಿಂದ ಉದಿಸಿದವು, ಸಕಲ ಜೀವ ಜಂತುಗಳೇ ನನ್ನಿಂದ ಉದಿಸಿ ಕಡೆಗೆ ನನ್ನಲ್ಲೇ ಐಕ್ಯವಾಗುವಾಗ ಆ ದುಷ್ಟ ಕ್ರಿಮಿಯಾದ ಮಹಿಷಾಸುರನು ಎಷ್ಟು ಮಾತ್ರದವನು, ಅವನನ್ನು ಒಂದೇ ಕ್ಷಣದಲ್ಲಿ ಸೆಗೆದು ಸೀಳಿ ಅವನ ರಕ್ತದಲ್ಲಿ ಅವನ ಸೈನ್ಯವನ್ನು ಮುಳುಗಿಸಿಬಿಡುತ್ತೇನೆ. ಮಕ್ಕಳಿರ ನಡೆಯಿರಿ, ಆ ಮಹಿಷಾಸುರನ ಮಹಿಷ್ಮತಿ ನಗರದ ಹೊರವಲಕ್ಕೆ ಹೋಗೋಣ. ಆಜ್ಞೆ ಮಾತಾ. ದುರಹಂಕಾರದಿ ತತ್ವವಾ ಹರಿಯದಲ್ಲಿ ದುರ್ಮಾರ್ಗವನೆಸಗಿದ ದುಷ್ಟದಾನವನೇ ತರಿದಿಡುವೆ ನಿಮಿಷದೊಳು, ತರಿದಿಡುವೆ ನಿಮಿಷದೊಳು ಸುರಕುಲವಂ ರಕ್ಷಿಸಿ ಕಡಿವೆ ರಾಕ್ಷ
ರಾಕ್ಷಸ ಕುಲವಾ ಮಕ್ಕಳಿರ ತಾಯಿ ಪರ ಪುರುಷನ ಮೈಸನ್ನ ಪರ ಪುರುಷನ ಮೈಸನ್ನ मेरे मद मेरी दादैश सुरकुलव आदिप पर पुरुषन मैसना ಮಕ್ಕಳಿರ ಹಿಂದಿಗವನ ಬಲ ಪರೀಕ್ಷಿಸಿ ರಣದಿ ಹಿಂದಿಗವನ ಬಲ ಪರೀಕ್ಷಿಸಿ ರಣದಿ ತಂದೆ ಹೋತಿ ಕ್ಷಣ ಕೆಣಕುವೆ ರಣದಿ ಸಂಧಿ ಹೋತಿ ಕ್ಷಣ ಕೆಣಕುವೆ ರಣದಿ ಕುಂದ ನೆನೆಸಿ ಮೆರವ ಆ ಮಂದಮತಿಯ ನಿಡಿದೋ ಕುಂದ ನೆನೆಸಿ ಮೆರವ ಆ ಮಂದಮತಿಯ ನಿಡಿದೋ ಬಂಧಿಸಿ ಬಲವೆಲ್ಲದಿ ಕ್ಷಣದಿ ಸಂಧಿಸಿ ಸಮರದಿ ನಂದದಿ ನಲಿಯುವೆ ಬಂಧಿಸಿ ಬಲವೆಲ್ಲದಿ ಕ್ಷಣದಿ ಸಂಧಿಸಿ ಸಮರದಿ ನಂದದಿ ನಲಿಯುವೆ ಪರ ಪುರುಷನ ಮೈಸನ್ನ ಮೇರೆ ಮದ ಬೇರಿ ದಾದೈಚ ಸುರಕುಲವ ಬಾಲಿ ಪರ ಪುರುಷನ ಮೈಸನ್ನ ಮಕ್ಕಳಿರ ತಾಯಿ ರಾಕ್ಷಸ ಮೋರ್ ಬಲಕ್ಕೆ ಮಾಹಿಷನವಾ ಸತ ಮೋರ್ ಬಲಕ್ಕೆ ಮಾಹಿಷನವಾ ದಕ್ಷಾನೆ ನಿಸಿ ಮೆರವಾ ಸಾಸದಿ ದಕ್ಷಾನೆ ನಿಸಿ ಮೆರವಾ ಸಾಸದಿ ವೀಕ್ಷಿಸಿದವನ ಬಲ ಪರೀಕ್ಷಿಸತಿ ಕ್ಷಣದಿ ವೀಕ್ಷಿಸಿದವನ ಬಲ ಪರೀಕ್ಷಿಸತಿ ಕ್ಷಣದಿ ಸೊಕ್ಕಿದ ರಕ್ಕಸರೆಲ್ಲರನ್ನು ಕಡಿದು ಬಲು ಮೆಕ್ಕಿ ಮೋರ್ಬಲಕ್ಕೆ ದಕ್ಷ ನೆನೆಸಿ ಮೆರದೆ ಸೊಕ್ಕಿದ ರಕ್ಕಸರೆಲ್ಲರನ್ನು ಕಡಿದು ಬಲು ಮೆಕ್ಕಿ ಮೋರ್ಬಲಕ್ಕೆ ದಕ್ಷ ನೆನೆಸಿ ಮೆರದೆ ವರ ಪುರುಷನ ಮೈಸನ मेरे मद मेरी दादैच सुरकुलव आदिप पर पुरुषन मैसना ಮಕ್ಕಳಿರ ತಾಯಿ ನಡೆಯಿರಿ ಆ ಮೈಸಾಸುರನ ಮಶ್ಮತಿ ನಗರದ ಹೊರವಲಕ್ಕೆ ಹೋಗೋಣ ಆಜ್ಞೆ ಮಾಡ. ಧೀರ ವಹಿಸಿರುವ ಕೊಡಲೊಂದು
ಬೋರ್ಗಲವ ಧೀರ ಮೈಸನಿವ ಧೀರ ಮೈಸನಿವ ಕಡಲಂತೆ ಬೋರ್ಗಲವ ಧೀರ ಮೈಸನಿವ ಹೊಡಬಾಟ್ಲಿ ಬಡಿದು ಸಿಡಿಲಾಗ್ಲಿ ಸಿಡಿದು ಹೊಡಬಾಟ್ಲಿ ಬಡಿದು ಸಿಡಿಲಾಗ್ಲಿ ಸಿಡಿದು ಗುಡಿ ಗುಡಿಸಿ ಬಡಲಿ ಕೆಡವ ಧೀರ ಮೈಸನಿವ ಕಡಲಂತೆ ಬೋರ್ಗಲವ ಧೀರ ಮೈಸನಿವ ಶತ್ರು ಶಿರವ ಜಟ್ಟು ನಡವ ಜಟ್ಟಿ ಬಡಿ ನೆಟ್ಟಿ ತುಳಿದನ ಶತ್ರು ಶಿರವ ಜಟ್ಟಿ ಬಲವ ಆಡಿದೆ ದುಷ್ಟ ಬೀಜರ ಪುಟ್ಟಿ ಪುಡಿಗೈವ ದುಷ್ಟ ಬೀಜರ ಪುಟ್ಟಿ ಪುಡಿಗೈವ ಧೀರ ಮೈಸನಿವ ಕೊಡಲಂತ ಬೋರ್ಗಲವ ಧೀರ ಮೈಸನಿವ ದಳಪತಿಗಳಾದ ಚಕ್ಷುರಾಕ್ಷ ಬಿಡಾಲರೆ ಮಹಾಪ್ರಭು ಬ್ರಹ್ಮೋದ್ದಂಡನಾಗಿ ಮೆರೆದು ಲೋಕಲೋಕಗಳನ್ನೇ ಜಯಿಸಿ ಸರ್ವ ದಿಗಪರನ್ನೇ ಪಲಾಯನ ಮಾಡಿಸಿ ಈ ಜಗತ್ತನ್ನೇ ಎತ್ತಿ ತತ್ತರಿಸಿ ತಲೆ ಕೆಳಗಾಗಿಸಿ ಹರಿಯರಾದಿಗಳನ್ನೇ ನನ್ನಗ್ನೆಯಲ್ಲಿರುವಂತೆ ಮಾಡಿದ ಈ ಮಹಿಷನ ಸಮಾನರು ಈ ಅಜಂಡದಲ್ಲಿ ಅವನವನಿರುವನು ಹೌದು ದಾನವೇಂದ್ರ, ಈ ತ್ರಿಲೋಕದಲ್ಲಿ ಯಾರಿಲ್ಲ. ಆ ಸ್ವರ್ಗವು ನಮ್ಮದೇ ಹೋಗಿದೆ. ಸೂರದಿಕ್ಪಾಲಕರು ನಮ್ಮಡಿಯಾಳಾಗಿದ್ದಾರೆ. ಇನ್ನ ತ್ರಿಮೂರ್ತಿಗಳಂತೂ ಎದುರಿವಾಗಿದ್ದಾರೆ. ಆದರೇನು ಚಕ್ಷುರಾಕ್ಷ ಪ್ರಭು, ಆ ನರಹರಿಯನು ಸಾಮಾನ್ಯನೇ. ಅವನೇನಾದರೂ ನಮ್ಮ ಮೇಲೆ ಪ್ರತಿಕೋರ ಹೂಡಿದರೆ ನನ್ನ ಎಡಗಾಲ ಹೆಜ್ಜೆ ಸಪ್ಪಳಕ್ಕೆ ಆ ಬಡ ಹರಿಯ ಜಿಂಕೆಯಂತೆ ಕುಣಿದು ಕುಪ್ಪಳಿಸಿ ಜಿಂಕೆಯಂತೆ ಪರಾರಿಯಾಗುವನು. ಹೀಗಿರುವಾಗ ನನ್ನನ್ನು ಕಂಡರೆ ಶಿವನೇ ಬೆಚ್ಚುವನು, ಬ್ರಹ್ಮನು ಗಡಗಡನೆ ನಡುಗುವನು. ಇನ್ನು ನನ್ನ ಗಾಳಿ ಸುಳಿಯುತ್ತಿದ್ದಂತೆ ಆ ಕಪಟಿ ಹರಿಯು ದಿಕ್ಕೆಟ್ಟು ಹೋಗುವನು. ಹೀಗಿರುವಾಗ ಆ ನರಿಯಂತಿರುವ ಹರಿಯ ತಂತ್ರವು ನನ್ನ ಮುಂದೆ ನಡೆಯಲು ಸಾಧ್ಯವೇ? ಬಿಡಿ ಬಿಡಿ ನಿಮ್ಮ ಮನಸ್ಸಂದೇಹವನ್ನು. ಯಾರು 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 ಕೂಗುತ್ತಿರುವವರು? ಏನಿದು ಇಂಥ ಕಣ್ಣ ಕಠೋರವಾದ ಸದ್ದು? ಬ್ರಹ್ಮಾಂಡವೇ ಸಿಡಿದು ಬೀಳುವಂತಹ, ಚತುರ್ದಶ ಭುವನಗಳ ಭುವಿ ಭಾನುಗಳೇ ಹೊರಿದು ಹೋಗುವಂತಹ ಚೌರ್ಯದ ಸದ್ದು. ಏನಾಶ್ಚರ್ಯವಿದು? ಸೈನಿಕರ ಚೀರುವಿಕೆ, ರಣರಂಗದ ಆರ್ತನಾದ. ಎಲ್ಲಿಂದ ಕೇಳಿ ಬರುತ್ತಿದೆ ಈ ಸದ್ದು? ಯುದ್ಧ ಗದ್ದಲದ ಅದ್ಭುತ ಸದ್ದು. ಎಲ್ಲಿಂದ ಕೇಳಿ ಬರುತ್ತಿದೆ ಈ ಸದ್ದು? ಇಲ್ಲಿ ಯಾವ ಸದ್ದು ಕಾಣುತ್ತಿಲ್ಲ. ನೀವು ಶಾಂತರಾಗಿದೋ ನವೇಶ, ಶಾಂತರಾಗಿ. ಶ್ರೀಲಾಂತ ಪರಾಕ್ರಮಿಯಾದ ನೀವು
ಕೇವಲ ಈಗ ಭಯಪಡುವುದೇ? ಇಲ್ಲ ಚಕ್ಷುರ, ಇಲ್ಲ. ಭಯಂಕರವಾದ ರಣರಂಗದ ಸದ್ದು ಕೇಳಿ ಬರುತ್ತಿದೆ. ನಿಮಗೆ ಕೇಳಿಸುತ್ತಿಲ್ಲವೇ? ಅದು ಏನಿ ಘೋರಾಕಾರದ ರೂಪ. ಸಹಸ್ರ ಸಹಸ್ರ ಕರಗಳು, ಕೆಂಪನೆಯ ನೇತ್ರಗಳು, ಅದು ಸಹಸ್ರ ಮುಖಗಳು, ಸಹಸ್ರ ಮುಖಗಳನ್ನು ಸಹಸ್ರ ಶಸ್ತ್ರಾಸ್ತ್ರಗಳು, ಸಹಸ್ರ ಮುಖಗಳನ್ನು ಮತ್ತು ಇತ್ತಲೇ ನೋಡುತ್ತಿದೆ. ಅದು ಅದು ಇತ್ತಲೇ ಬರುತ್ತಿದೆ. ಅದು ಅದು ಅಯ್ಯೋ ಮಹಾರಾಜ, ಇಲ್ಲಿ ಯಾವ ರೂಪವೂ ಕಾಣುತ್ತಿಲ್ಲ. ನೀವು ಶಾಂತರಾಗಿದ್ದಾನೆ ವೇಷ, ಶಾಂತರಾಗಿ. ಏನಿದು? ಇದೇನು ಭ್ರಮೆಯೋ ಇಲ್ಲವೇ ಕನಸು ಅಥವಾ ಆ ತ್ರಿಮೂರ್ತಿಗಳ ಮಾಯೆಯೋ? ಜಗದೇಕ ಮಲ್ಲ, ತ್ರಿಲೋಕ ದುರಂಧರನಾದ ಈ ರಣಧೀರ ಮಹಿಷನಿಗೆ ಮಾಯ ಮುಸುಕುವುದೇ ಸಾಧ್ಯವಿಲ್ಲ ಮಹಾರಾಜ. ಆದರೂ ದುರತೆ ಕೆಲಸ ನಾವು ಪಡೆದು ಬೈಲಿಗಳ ಮಹಾರಾಜ, ದುರತೆ ಕೆಲಸ ನಾವು ಪಡೆದು ಬೈಲಿಗಳ ವಿಶ್ವ ಸಮರ ಗಣತಿ ನಾನು ವಿಶ್ವ ಸಮರ ಗಣತಿ ನಾನು ತೋರಣರ ವರಕ್ಕೆ ಪುರುಷ ಮೆಚ್ಚುವ ಪ್ರಭು, ತೋರಣರ ವರಕ್ಕೆ ಪುರುಷ ಮೆಚ್ಚುವ ತೋರ ನೋಡ್ರ ನೋಡ್ರ ತೋರಣರ ವರಕ್ಕೆ ಪುರುಷ ಮೆಚ್ಚುವ ಶತ್ರು ಬಲದ ಪದ್ಧತಿಯನ್ನು ತಡೆದುಬಿಡುವೆ ಶತ್ರು ಬಲದ ಪದ್ಧತಿಯನ್ನು ತಡೆದುಬಿಡುವೆ. ಸಭೆಯನ್ನು ತಿರುಗಿಸಿ ತತ್ತರಗೊಳಿಸಿ, ಸಭೆಯನ್ನು ತಿರುಗಿಸಿ ತತ್ತರಗೊಳಿಸಿ, ತರಿದು ತರಿದು ಬೈಲಿಯ ವಿಶ್ವ ಸಮರ ಗಣತಿ ಕೊರತೆ ಗೆಲ್ಬನ ಹೊರಗೆ ವೈರಿಗಳ, ಕೊರತೆ ಗೆಲ್ಬನ ಹೊರಗೆ ವೈರಿಗಳ ವಿಶ್ವ ಸಮರ ಗಣತಿ ನಾನು ಸೊರನವರ ಕಿಂಪುರುಷ ಮೆಚ್ಚುವ ಪ್ರಭು, ಸೊರನವರ ಕಿಂಪುರುಷ ಮೆಚ್ಚುವ ವಿಶ್ವ ಸೊರನವರ ಕಿಂಪುರುಷ ಮೆಚ್ಚುವ ವಿಶ್ವ ಸಮರ ಗಣತಿ ನಾನು ಗಣಪತಿ. ಮಹಾರಾಜ, ನನಗೇಕೋ ಭಕ್ತಿ ಮೂರ್ತಿಗಳ ಮೇಲೆ ಸಂದೇಹ ಉಂಟಾಗುತ್ತದೆ. ಆದ್ದರಿಂದ ಆ ಹರಿಯನ್ನು ಕೊಲ್ಲುತ್ತೇನೆ, ಹರ ಶಿರವನ್ನು ತೆರೆದಿರುತ್ತೇನೆ, ಬ್ರಹ್ಮನನ್ನು ಸೀಳಿಸುತ್ತೇನೆ. ಒಡನೆಗಾಕಿಯನ್ನು ಗಣಪತಿ ದಾನವೇಂದ್ರ ಗಂಡಸುರರನ್ನು ಕಳುಹಿಸಿದ ಮತ್ತೆ ಪ್ರಭು,
ಇಲ್ಲಿಗೆ ಕರೆತನ್ನಿ. ಆ ತ್ರಿಮೂರ್ತಿಗಳನ್ನು ಬಂಧಿಸಿ ತಂದು ನಮ್ಮ ಸೆರೆಮನೆಯಲ್ಲಿಟ್ಟರೆ ಆಗ ನಮಗೆ ಯಾವ ಅನುಮಾನವೂ ಇರಲಾರದು. ಹೋಗಿ ಅವರೆಲ್ಲೇ ಇದ್ದರು ಆ ನಪುಂಸಕರನ್ನು ಎಳೆದು ಕರೆತನ್ನಿ. ಸಹೋದರ ಅಣ್ಣ ನಡ ಈ ಮಾಚಲಕ್ಕೆ ಈ ರಥವನ್ನು ನಡೆಯೋಣ, ಹೋಗೋಣ. ನಡೆ. ದುರ್ಗೆ ಒಂದು ರೀತಿಯೋ, ಗಡಗಡನೆಲುಗುವ ರೀತಿಯೋ. ಪರದೇವತೆಗಳ ಪ್ರೀತಿಯೋ, ಗಡಗಡನೆಲುಗುವ ರೀತಿಯೋ, ತೋರಿಸುರಪ್ಪ ನಾವು ಪೂಜೆಗೊಳ್ಳಲು. ತೋರಿಸುರಪ್ಪ ನಾವು ಪೂಜೆಗೊಳ್ಳಲು. ಸಾರಿ ಹೋಗಿ ಚಂಡೋಳಿಯಲು, ಸಾರಿ ಹೋಗಿ ಚಂಡೋಳಿಯಲು, ಸಾರಿ ಹೋಗಿ ಚಂಡೋಳಿಯಲು. ಮೈಸಾಸುರನ ಕೆಣಕುವರುಂಟೆ, ರಣಧೀರನಿಗೆ ಸರಿಸಮರುಂಟೆ. ಹೈ ಮೈಸಾಸುರನ ಕೆಣಕುವರುಂಟೆ, ರಣಧೀರನಿಗೆ ಸರಿಸಮರುಂಟೆ. ಸುರಕುಲವನ್ನ ಸಡಬಡಿಯುವೆ, ಹಸುರ ಕುಲಕ್ಕೆ ನಾವು ಧೀರನಾಗುವೆ. ಸುರಕುಲವನ್ನ ಸಡಬಡಿಯುವೆ, ಹಸುರ ಕುಲಕ್ಕೆ ನಾವು ಧೀರನಾಗುವೆ. ಹೊಯ್ ಮೈಸಾಸುರನ ಕೆಣಕುವರುಂಟೆ, ರಣಧೀರನಿಗೆ ಸರಿಸಮರುಂಟೆ. ಹೊಯ್ ಮೈಸಾಸುರನ ಕೆಣಕುವರುಂಟೆ, ರಣಧೀರನಿಗೆ ಸರಿಸಮರುಂಟೆ. ಕೊಡಗೊಳಿಯಂ ರಣದೊಳಗೆ ಕೆಣಕುವರುಂಟೆ, ಒಳಪಡದ ಧೀರನಿ ಸರಿಸಮರುಂಟೆ. ಕೊಡಗೊಳಿಯಂ ರಣದೊಳಗೆ ಕೆಣಕುವರುಂಟೆ, ಒಳಪಡದ ಧೀರನಿಗೆ ಸರಿಸಮರುಂಟೆ. ಹೈ ಮೈಸಾಸುರನ ಕೆಣಕುವರುಂಟೆ, ರಣಧೀರನಿಗೆ ಸರಿಸಮರುಂಟೆ. ಹೈ ಮೈಸಾಸುರನ ಕೆಣಕುವರುಂಟೆ, ರಣಧೀರನಿಗೆ ಸರಿಸಮರುಂಟೆ. ಮನಸುರೆ ಗೈಯೋತಿದೆ ಮಹಿಷಪುರ ಕಾಣೆ, ಮಹಿಷನ ಮಾರ್ಬಲಕ್ಕೆ ಸರಿ ಸಮರಾರೋ. ಮನಸುರೆ ಗೈಯೋತಿದೆ ಮಹಿಷಪುರ. ಮಕ್ಕಳಿರ ಸೋರರ ಸಿರಿಯಲ್ಲ ಸೂರಗೈದ ಸೋರ. ಸೋರರ ಸಿರಿಯಲ್ಲ ಸೂರಗೈದ ಸೋರ. ಹರಿಹರ ಬ್ರಹ್ಮರ ನಡೋಗಿಸಿದೀರ. ಹರಿಹರ ಬ್ರಹ್ಮರ ನಡೋಗಿಸಿದೀರ. ಸೊರರ ಸೆರ ತಿಳಿದು ಬರದಿ ಬಂಧಿಸಿದ, ಸುರರ ಸೆರ ತಿಳಿದು ಬರದಿ ಬಂಧಿಸಿದ ವರದ ಮೈಸನ ಮದದ ಸೈನ್ಯವ. ವರದ ಮೈಸನ ಮದದ ಸೈನ್ಯವ, ಮಧಂದ ಮೈಸನ ಮುಖಂದ ಸೈನ್ಯವ. ಮಧಂದ ಮೈಸನ ಮುಖಂದ ಸೈನ್ಯವ. ಕದನ ಮದದಿ ಓದಿಸಿ ನಿಂತಿದ್ದ, ಕದನ ಮದದಿ ಓದಿಸಿ ನಿಂತಿದ್ದ. ಮನಸುರೆ ಗೈಯೋತಿದೆ ಮಹಿಷಪುರ ಕಾಣೆ, ಮಹಿಷನ ಮಾರ್ಬಲಕ್ಕೆ ಸರಿ ಸಮರಾರೋ. ಮನಸುರೆ ಗೈಯೋತಿದೆ ಮಹಿಷಪುರ, ಮಹಿಷಪುರ, ಮಹಿಷಪುರ. ಮಕ್ಕಳಿರ ನಿಮ್ಮನ್ನು ಕಾಡಿಸಿ ನಯಿಸಿದ ಆ ಕೂಳ ಮಹಿಷನ ಸೈನ್ಯವನ್ನು ಮತ್ತು ಅವನನ್ನು ಇಂದು ಈ ರಕ್ತ ಸಾಗರದಲ್ಲಿ ಮುಳುಗಿಸಿ ಬಿಡುತ್ತೀನಿ. ಈ ಮಹಿಷಾಪುರವನ್ನು ನೆಲ ಸಮ ಮಾಡುತ್ತೀನಿ. ಕ್ಷಣಿಕರಾದ ರಾಕ್ಷಸ ಸೊಳ್ಳೆಗಳನ್ನು ಕೊಳ್ಳೆ ಹೊಡೆದು ಬಾಣಗಳ ಮಳೆಯನ್ನು ಸುರಿಸುತ್ತೀನಿ. ಮಕ್ಕಳಿರ ತಾಯಿ ನೋಡಿ, ಅಲ್ಲಿ ಕಾಣುತ್ತಿರುವುದೇ ಮಾಹಿಷ್ಮತಿ. ಎಷ್ಟು ಮನೋಹಾರವಾಗಿದೆ. ಇರಲಿ,
ಇದೆಲ್ಲವೂ ನನ್ನಿಂದಲೇ ಉದಿಸಿ ನನ್ನಿಂದಲೇ ನಶಿಸುವುದೆಂಬುದನ್ನು ಆ ಮೈಸನಿಗೆ ತೋರಿಸುತ್ತೇನೆ. ತಾಯೇ, ಅಲ್ಲಿ ನೋಡು, ರಾಕ್ಷಸರ ಸೈನ್ಯ ಸಮುದ್ರದ ಉಬ್ಬೇಣಿತಗಳಂತೆ ಅಲೆ ಅಲೆ ಆಗಿ ಆಗುತ್ತಿದೆ. ಮಹಾದೇವಿ, ಈಗ ಯುದ್ಧಕ್ಕೆ ಬರುತ್ತಿರೋರು ಮಹಿಷಾಸುರನ ಸೈನ್ಯಾದಿಗಳಾದ ಚಕ್ಷುರಾಖ್ಯ ಬಿಡಾಲರೆಂಬ ಮಹಾ ದುಷ್ಟರು ತಾಯಿ. ಮಕ್ಕಳಿರ ತಾಯಿ, ಅವರೆಂತಹ ದುಷ್ಟರಾದರು ಈ ಆದಿಶಕ್ತಿಯ ಮುಂದೆ ನಡೆಯಲಾರವು. ಕೋಡಿದು ಪುಡಿ ಪುಡಿ ಕೈವೆ ಸುರವರರೇ ಗಗನವನಡಗಿಸುವೆ ಗಗನವನಡಗಿಸುವೆ ತಾಳೆಗಳ ಕೊಡಿ ಕಡಿದು ಕಡೆಗಾಡಿ ಬೆಲಿಗಲೇ ಸೇನಾಪತಿಗಳ ಬಲವೊಂದೋರ್ಪಲ ವಿಶಾಲ ಸೋದರ ಸುತರೇ ಕಳದಿ ವಂಶಭುಜತತೆ ಕಳದಿ ವಂಶಭುಜತತೆ ಕಳನಂ ನಂಬಿರ್ಪ ದಿಮ್ಮ ತಲೆಗಳುಳಿಯುವವೇ ಮೂಡ ಹರಿಹರ ಕೀಟಗಳು ನಮ್ಮ ಮಹಿಷಾಸುರ ಚಕ್ರವರ್ತಿಯಿಂದ ಪಲಾಯನವಾಗಿ ಮತ್ತೆ ನಮ್ಮ ದಾನವೇಂದ್ರನ ಮಹಿಷಾಪುರದ ವಲಯದಲ್ಲಿ ಬಂದಿರುತ್ತಿದ್ರು. ಮದೋನ್ಮತ್ತರೆ ಏಕೆ ಏಕೆ ಪ್ರಾಣ ಭಿಕ್ಷೆ ಕೇಳಲು ಬಂದಿರುವರು ಅಥವಾ ಮೊದಲು ಮಗಳಿದ್ದು ದುರಾತ್ಮರೇ. ಎಲವೋ ಬಡ ರಕ್ಕಸ, ಇವರನ್ನು ಬಂಧಿಸಲು ನಿನ್ನಿಂದ ಸರ್ವ ಲೋಕಗಳ ಒಡತಿಯಾದ ನಾನಿರುವಾಗ ಇವರನ್ನು ಸೋಕಲು ನಿನ್ನಿಂದ ಸಾಧ್ಯವಿಲ್ಲ. ಮೊದಲು ನನ್ನೊಡನೆ ಯುದ್ಧ ಮಾಡು ದುರಾತ್ಮನೇ. ಸ್ತ್ರೀಯಳು, ಇಡೀ ಜಗತ್ತಿಗೆ ಭಗವಂತನಾಗಿ ಶೋಭಿಸುತ್ತಿರುವ ನಮ್ಮ ಮಹಿಷಾಸುರನನ್ನು ಪಲಾಯನವಾದ ನೀನು ಯಾವುದಕ್ಕೆ ಹೊಡತಿಯೇ? ಸುರದಿಕ್ಪಾಲಕರನ್ನೇ ಪಲಾಯನಗೈದು ನಿನ್ನ ತಲಾಟೆ ಮಾತನ್ನು ಕೇಳಿ ನನ್ನ ಪಿತ್ತ ನೆಟ್ಟಿಗೆ ಹಾರುತ್ತಿದೆ. ಬಾಯಿಗೆ ಬಂದಂತೆ ಹೊರಟುವೆಯ ಮಧೋನ್ಮತ್ತಳೆ. ಎಲವೋ ಬಡ ರಕ್ಕಸ, ನನ್ನನ್ನು ಸಾಮಾನ್ಯ ಸ್ತ್ರೀ ಎಂದು ಭಾವಿಸಿದೆಯಾ ದುಷ್ಟ? ನೀನು ಪರಾಕ್ರಮೇ ಆಗಿದ್ದರೆ ಇವರನ್ನು ಬಂಧಿಸಿ ನೋಡೋಣ, ಇಲ್ಲದಿದ್ದರೆ ಯುದ್ಧಕ್ಕೆ ಸಿದ್ಧನಾಗುತ್ತ ಬಾಲ ಸ್ತ್ರೀಯಳೆ. ಹೋಗೋದ್ರೆ ನಾನು ಈ ಚಕ್ರವರ್ತಿಯು ನಿನ್ನೊಡನೆ ಯುದ್ಧ ಮಾಡಬೇಕೆ? ಕೇವಲ ಶ್ರೀಯೊಡನೆ ಯುದ್ಧ, ಇದು ಬಹಳ ಪ್ರಮಾದಕರ ಪ್ರಸಂಗ. ದಿಕ್ಕನ್ನ ಸೇಳಿ ಸುರ ದಿಕ್ಪಾಲಕರನ್ನೇ ಸುರಕೀಟಗಳನ್ನೇ ಬಡೆದೋಡಿಸಿದ ಈ ಚಕ್ಷುರೋಕಿನೊಡನೆ ನಾನು ನಿನ್ನೊಡನೆ ಯುದ್ಧ ಮಾಡಬೇಕೆ? ನಿನಗೆ ಇಷ್ಟೊಂದು ಸೊಕ್ಕೆ? ದುರ್ಗೆ, ಈಗ ಈ ಚಕ್ಷುರೋಕಿನ ಶವವನ್ನು ಚಲಿಸಿತು. ನೀನು ಒಡೆದ ಸರ
ಸ್ತ್ರೀಯಳೆ, ನೀನು ಹೆಂಗಸೇ ಅಲ್ಲ, ಮಹಾಬಲ ಉಳ್ಳವಳು. ಲೋಕದ ಈ ಸ್ತ್ರೀಯರಿಗೆ ಇಂತಹ ಶಕ್ತಿ ಇರುವುದಿಲ್ಲ. ನಿನ್ನ ಬೆಚ್ಚಿದ ನಿನ್ನ ಪರಾಕ್ರಮಕ್ಕೆ, ಆದರೆ ನಿರ್ಜರಾದ ಈ ತ್ರಿಮೂರ್ತಿಗಳನ್ನು ಹಿಂದುಕೊಟ್ಟುಕೊಂಡು ನಿನ್ನನ್ನು ಕೊಲ್ಲಿಸಲಕ್ಕೆ ಬಂದು ಕರೆತಂದಿರುವರು. ಸುಮ್ಮನೆ ನನ್ನ ಮಾತನ್ನು ಕೇಳಿ ನನಗೆ ಶರಣೋಗತ ಹೋಗಿ. ದೃಷ್ಟನೆ, ಸಾಕು ಮಾಡು ನಿನ್ನ ಅಹಂಕಾರ, ತೋರಿಸು ನಿನ್ನ ಅಸ್ತ್ರಗಳ ಟಂಕಾರ. ಇಲ್ಲದಿದ್ದರೆ ಪ್ರಾಣ ಸಹಿತ ಹಿಂದಿರುಗು ದುರಾತ್ಮನೇ. ಆತ್ಮಳಾದ ಹೆಂಗಸೆ, ನಾನು ಅಸಡ್ಡದಿಂದ ಕೋದೋಡದಕ್ಕೆ ಹದ್ದು ಮೀರಿ ಮಾತನಾಡುತ್ತೇವೆ ಎಂಬ ಸೋಲ್ಬತ್ತಳೆ. ಈಗ ಈಗ ಈ ಚಕ್ರರಾಜ್ಯನ ಗದಾರದಿಂದ ಬರುವ ಸಿಡಿಲ ನಿನ್ನ ಗದಗಾತದ ಶಕ್ತಿಯು ನನ್ನನ್ನು ಸೋಕಲು ಸಾಧ್ಯವಿಲ್ಲ. ಗಾಳಿಗೆ ಬಂದು ಹಾರಿ ಹೋದ ಅಗಾರವಾದ ಪರ್ವತವನ್ನು ಬೀಳಿಸಬಲ್ಲದೇನೋ ಪಾಪಾತ್ಮನೇ. ನನ್ನ ಗದಾಗಾತ ಎಂದು ಜೈಸನಂದು ಮೆರೆಯಬೇಡ. ಇದೋ ನೋಡು, ನನ್ನ ಸರ್ವಶಕ್ತಿಯನ್ನು ಒಟ್ಟುಗೂಡಿಸಿ ನಿನ್ನ ಮೇಲೆ ಪ್ರಯೋಗಿಸು. ಸಹಿಸಿಕೋ ಪಾಪಾತ್ಮಳೆ. ನೋಡು, ಬಗೆ ಬಗೆಸುತ್ತದೆ ಮಹಾಶಕ್ತಿ. ಇದರ ಜ್ವಾಲೆಯು ನಿನ್ನ ಮಕ್ಕಳ ತ್ರಿಲೋಕಗಳನ್ನೇ ಮುತ್ತಿತು. ದಗದಗಿಸುತ್ತದೆ ದಶ ದಿಕ್ಕು. ಹಗಲು ರಾತ್ರಿಯಾಗಿವೆ, ಗ್ರಹಗಳು ಪದ ತಪ್ಪಿವೆ. ಇಂದು ನಿನ್ನಾದಿ ಹೋಗಿ ಈ ತ್ರಿಮೂರ್ತಿಗಳನ್ನು ಬೂದಿಯಾಗಿ ಹೋಗುವಿರಿ. ಸಿದ್ಧರಾಗು ಪಾಪಿಷ್ಠಳೆ. ಬಾ, ಇದನ್ನು ಜಯಿಸು. ಇದನ್ನು ಜಯಿಸಿದ್ದೆ ಆದರೆ ನೀನೇ ಪರದೇವಿ. ಸಹಿಸಿಕೋ ಪಾಪಿಷ್ಠಳೆ. ಎಲ್ಲವೋ ಪಾಪಾತ್ಮ, ನಿನ್ನ ಸರ್ವಶಕ್ತಿಯು ನನ್ನ ಕೊರಳಲ್ಲಿ ಹರಳಾಗಿ ಸೋಬಿಸುತ್ತಿದೆ. ನೋಡು, ಇನ್ನು ನಿನ್ನನ್ನು ಬದುಕಿಸಲು ಯಾವ ಶಕ್ತಿಗೂ ಸಾಧ್ಯವಿಲ್ಲ. ಓಂ ಸಿದ್ಧನಾದ ದುರಾತ್ಮನೇ. ಈ ರಣದಲ್ಲೇ ಕೊಚ್ಚುವನಾರೆ ಕೆಚ್ಚದೆಯಿಂದ ಕೊಚ್ಚುವನೀಗ ಈಗದೆಯಿಂದ ಕೊಡಿ ಕೊಡಿಸೆ ಕೊಂಡಿಗೆಯ ಹರಿದಿರುವೆ ನಿನ್ನಯ ಶಿರವ. ಕಡಿವೆ ಕಡಿಸೌವೆ ಕಡೆದಡುವೆ ರಣಮಾರೆ. ಯಾಕಮನೇರಿ ಕೊಡಿ ಕೊಡಿಸೆ ಕೊಂಡಿಗೆಯ ಹರಿದಿಡುವೆ ನಿನ್ನಯ ಶಿರವ. ಕೊಚ್ಚುವೆ ನೋಡ್ರಿ, ಕೆತ್ತುವೆ. ಕೊಚ್ಚುವೆ ನೋಡ್ರಿ, ಕೆತ್ತದೆಯಿಂದ ಕೊಚ್ಚುವೆ ಯಾಕಮನೇರಿ ಹೋಗದೆ ನಿನ್ನ ಸ್ವೀಕರಿಸಿರುವೆ ರಣದಂತೆ, ಸ್ವೀಕರಿಸಿರುವೆ ರಣದಂತೆ, ಸ್ವೀಕರಿಸಿರುವೆ ಕೆತ್ತದೆಯಿಂದ ಕೊಚ್ಚುವೆ ನೀ ಗಲಗದೆಯಿಂದ ಕೊಡಿ ಕೊಡಿಸಿ ಗಲಗದೆಯಿಂದ ಯಾಕಮನೇರಿ ಹೋಗದೆ ನಿನ್ನ ಸ್ವೀಕರಿಸಿರುವೆ ರಣದಂತೆ, ಸ್ವೀಕರಿಸಿರುವೆ ರಣದಂತೆ, ಕಡಿವೆ ಸ್ವೀಕರಿಸಿರುವೆ ಕಡಿಸೌರಿ ಕಡಿದಡುವೆ ರಣಮಾರೆ. ಕೊಡಿ ಕೊಡಿಸೆ ಕೊಂಡಿಗೆಯ ಹರಿದಿಡುವೆ ನಿನ್ನಯ ಶಿರವ. ಕಡಿವೆ ಕಡಿಸೌರಿ ಕಡಿದಡುವೆ ರಣಮಾರೆ. ಕೊಡಿ ಕೊಡಿಸೆ ಕೊಂಡಿಗೆಯ ಹರಿದಿಡುವೆ ನಿನ್ನಯ ಶಿರವ. ಕಚ್ಚದೆಯಿಂದ ಕಚ್ಚುವೆ ನೀ ಗಲಗದೆಯಿಂದ ಕಚ್ಚುವೆ ನೀ ಗಲಗದೆಯಿಂದ ಕೊಡಿ ಕೊಡಿಸೆ ವ್ಯಾಘ್ರವನ್ನೇರಿ ಹೋಗದೆ ನಿನ್ನ ಸ್ವೀಕರಿಸಿರುವೆ ರಣದಂತೆ, ಸ್ವೀಕರಿಸಿರುವೆ ರಣದಂತೆ, ಸ್ವೀಕರಿಸಿರುವೆ ರಣದಂತೆ. ಓಂ ತೊಲಗು ದುರಾತ್ಮನೇ. ಓಂ ಓಂ
ಕಿಡಿಗೈ ಕೆದರುತ್ತ ಬರ್ತೀಹ ಬಿಡುವೆ ಸರ್ಪೋತ್ರವನ್ನೊಪ್ಪಿಕೋ ಕರುಣೆ ಶರದಿ ಕಡಗೋಣಿ ಬನಿ ಶರದಿ ತಡವಿಲ್ಲದೆ ಮರಣವನ್ನೊಪ್ಪಿಕೋ ಕರುಣೆ ಕಡಿದಿಡುವೆ ನಾನದ ಮದೆ ಕಡಿದಿಡುವೆ ನಾನದ ಮದೆ ಕಡುಗೆ ನಯ ತರುವುದು ನಿಮ್ಮಯದ ನವ ಕುಲಕ್ಕೆ ಯಾರು ನೀನು ಯಾರು ನೀನು ನನ್ನ ನನ್ನ ಸಹೋದರನ್ನು ಯುದ್ಧದಲ್ಲಿ ಗೆದ್ದು ಕೊಂದರನ್ನು ನನ್ನ ನನ್ನ ಸಹೋದರನ್ನು ಯುದ್ಧದಲ್ಲಿ ಗೆದ್ದು ಕೊಂದರನ್ನು ಹೆಮ್ಮಾರಿಯಂತೆ ಜೇದನೆತ್ತಿಯಲ್ಲಿ ನಿಂತು ನನ್ನನ್ನೇ ನೋಡುವೆಯ ನೀಚ ಆದಮ ಬಳಸ್ತೀಯಳೆ ಈಗ ಈ ಉಗ್ರನಾದ ಶಾಂಭವಿ ಈಗ ಈ ಉಗ್ರ ಪರಾಕ್ರಮಿಯಾದ ಈ ಬಿಡಾಲಿನಲ್ಲಿ ಶಾಂಭವಿ ಈ ಬಿಡಾಲಿನಲ್ಲಿ ಹೋರಾಡು ಮಧು ಅಂದಳೆ ಎಲ್ಲವೋ ಹರಿಹರರೇ, ನಿಮಗೆ ಪುರುಷತ್ವ ಎಂಬುದಿದ್ದರೆ ಈ ಮಾರಿಯನ್ನು ಈ ರಣ ಮಾರಿಯನ್ನು ಹೊಂದಿಸಿಕೊಂಡು ಬಾರತಿರಲಿಲ್ಲ. ಥೂ ಥೂ ಪೌರುಷ ಹೀನರೇ, ಇಂದು ಈ ರಣರಂಗದಲ್ಲಿ ನಿಮ್ಮ ಶಾಂಭವಿ ನಿಮ್ಮ ಅಂಗಾಂಗಗಳು ತುಂಡು ತುಂಡು ಮಾಡಿ ದಿಕ್ಕುಗಳಿಗೆ ಚಲ್ಲದಿದ್ದರೆ ನನಗೆ ನೆಮ್ಮದಿಲ್ಲ, ನನಗೆ ಶಾಂತಿಲ್ಲ. ಸಿದ್ಧರಾಗಿರಿ ದುರಾತ್ಮನೆ, ದುರಾತ್ಮನೆ, ಎಲ್ಲವೋ ಬರ, ಎಲ್ಲವೋ ರಕ್ಕಸ ಕುಂದಿಗಳು, ನಿಮ್ಮ ದಾನವ ಸೈನ್ಯವನ್ನೆಲ್ಲ ಒಂದೇ ಯಮಸದನಕ್ಕೆ ಮಹಾಬಲವುಳ್ಳ ಈ ಸಾಮಾನ್ಯ ಪ್ರದೇಶ. ಸುಮ್ಮನೆ ಒಣ ಮಾತುಗಳಿಂದ ಪ್ರಯೋಜನವಿಲ್ಲ. ಸಮರಕ್ಕೆ ಸಿದ್ಧನಾಗು ದುರಾತ್ಮನೆ. ದುಷ್ಟರಕ್ಕಸ, ನಿನಗಿಷ್ಟೊಂದು ಸೊಕ್ಕೆ ನನ್ನ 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 ಸಹೋದರ ಸಮರ್ಥ ನೋಡಿ ನನ್ನ ಹೃದಯ ಎಂದು ಎಂದು ನಿನ್ನ ಗಗಮಸಿಯರನ್ನು ನನ್ನ ಒಂದೇ ಪ್ರಗಾತಿಯಿಂದ ಕಡಿತು. ಶಾಂಭವಿ, ನಿನ್ನ ದೇಹವನ್ನು ಯಮ ದೂತರಿಗೆ ಎಡೆ ಮಾಡುವೆ. ಸಿದ್ಧರಾಗುವುದು ಅಂದಳೆ. ಹೋಮ್ ಎಲ್ಲವೋ ರಕ್ಕಸ ಪಾಪ ಕಾರ್ಯಗಳನ್ನು ಮಾಡುತ್ತಾ ಹಿಂಸೆಯನ್ನು ಶಸ್ತ್ರವನ್ನಾಗಿ ದೈವ
ಶಕ್ತಿಯನ್ನೇ ಎದುರಿಸಿ ನಿಂತ ನಿಮ್ಮ ರಕ್ಷಸ ಕುಲಕ್ಕೆ ಮೃತ್ಯುವನಾಗಿ ಬಂದಿದ್ದೀನಿ. ಓಂ ಸಿದ್ಧನಾಗ ದುರಾತ್ಮನೇ. ಸರಿ, ಏ ಶಾಂಭವಿ, ಸಿದ್ಧ ಆಗುವುದ ಅಂದರೆ ಈಗ ಈಗ ಈ ಉಗ್ರ ಪರಾಕ್ರಮಿಯಾದ ಈ ಬಿಡಾಲಲ್ಲಿ ಹೋರಾಡುವುದಂದರೆ ಫಲ ಬಡ ರಕ್ಕಸ ಕೊಡುಗು ಮಿಂಚುಗಳ ನಡುವೆ ಸುಡುವ ಕಿಡಿಗಳು ಸಿಡಿಲಿನ ಶಕ್ತಿಯಲ್ಲಿ ನಿಮ್ಮ ಬುಡವನ್ನೇ ಕೆಡವಿ ಪುಡಿ ಮಾಡುವ ಸಾಮರ್ಥ್ಯ ನನ್ನಲ್ಲಿದೆ. ಆಗಿರುವಾಗ ಒಲಿದಂತಿರುವ ನಿಮ್ಮ ಶಸ್ತ್ರಗಳು ನನ್ನನ್ನೇನು ಮಾಡಬಲ್ಲವು? ಓಂ ಸಿದ್ಧನಾಗ ದುರಾತ್ಮನೆ. ಈಗ ನೋಡು, ಈಗ ನೋಡು, ಈಗ ನೋಡು ನನ್ನ ಬ್ರಹ್ಮಚಕ್ರ ಈ ಬ್ರಹ್ಮ ಶಕ್ತಿಯನ್ನೇ ಹೊರ ತೆಗೆಯುವರು. ನಿನ್ನನ್ನು ಶಾಂಭವಿ, ನಿನ್ನನ್ನು ಕಡಿಯದೆ ಬಿಡಲಾರೆ. ಸಿದ್ಧಳಾಗು ಮಗ ಅಂತ. ಸಿದ್ಧನಾಗ ದುರಾತ್ಮ. ಎಲ್ಲವೋ ನೀನು ನಾನು ನೋಡು ನೋಡು. ಎಲ್ಲವೋ ಭ್ರಾಂಕಾರಿ, ಅಪ್ಪಳಿಸುವುದು ನೀನು ನಾನು ನೋಡು ನೋಡು. ನಿನ್ನ ಸರ್ವಶಕ್ತಿಯು ಉರಿದು ಬೂದಿ. ಇನ್ನು ನಿನ್ನನ್ನು ಬದುಕಿಸುವ ಯಾವ ಶಕ್ತಿಗೂ ಸಾಧ್ಯವಿಲ್ಲ. ನಿನ್ನನ್ನು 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 ಸೀಗಿಯದ ಬಿಡಲಾರೆ. ಸಿದ್ಧ ಆಗು ಮಗ. ನನ್ನ ಮಿಚ್ಚಮ್ಮ ಒದ್ದರ್ದಿ ಬಿಡದ ಬಡಿ ಬೆದರ್ತೀನಿ. ನನ್ನ ಮಿಚ್ಚಮ್ಮ ಒದ್ದರ್ದಿ ಕಡಸನದಲ್ಲಿ ಕಡಿದಿಡೋ ಕಡಿಕದಾನವ. ಬಿಡನೆ ಎದುರು ನಿಂತರು ನಿನ್ನ ಮರಣ ನಿಶ್ಚಿತ. ದುಷ್ಟರು ನಿನ್ನ ಕುಲಕ್ಕೆ ಮಕ್ಕಳದಿರೋ ರಕ್ಕಸ. ಬಿಡನೆ ಎದುರು ನಿಂತರು ನಿನ್ನ ಮರಣ ನಿಶ್ಚಿತ. ನಿನ್ನ ಕುಲಕ್ಕೆ ಮಕ್ಕಳದಿರೋ ರಕ್ಕಸ. ಬಿಡದ ಬಡಿ ಬೆದರ್ತೀನಿ. ಕಡಸನದಲ್ಲಿ ಕಡಿದಿಡಿದೋ ಕಡಿಕದಾನವ. ಕುದಬೇಕು ಅರವಸದಲ್ಲಿ ಬಹುಬಲಾಗಲಿ. ಸಜದಿಕ್ಕುವೆ ಆದಮ ನಿನ್ನ ಬಹುಬಲಾಗಲಿ. ಕುದಬೇಕು ಅರವಸದಲ್ಲಿ ಬಹುಬಲಾಗಲಿ. ಸಜದಿಕ್ಕುವೆ ಆದಮ ನಿನ್ನ ಬಹುಬಲಾಗಲಿ. ಮನದಿ ಹುಲಿಯು ರಣದಿ ಕಲ್ಲಿಯು ನಡೆಯುವೆ. ಕರದಿಂದ ಶಿರವ ಕಡಿದು ಕಡಿಯುವೆ. ಯಮನ ಹುಲಿಯು ಕಡಿಯುವೆ. ಯಮನ ಕಡಿಯುವೆ. ಮನದಿ ಹುಲಿಯು ರಣದಿ ಕಲ್ಲಿಯು ನೋಗಿ ಮೆರೆಯುವೆ. ಕಡಸನದಲ್ಲಿ ಕಡಿದಿಡುವೋ ಕಡಿಕದಾನವ. ಬೆಳೆದ ಒಡಿವ ಮೃತ್ಯುರೂಪ ನಿನ್ನ ಕುಲಕ್ಕೆ ಮಕ್ಕಳದಿರೋ ರಕ್ಕಸ. ಬಿಡದ ಒಡಿವೆ ದುರ್ಗಿ ನಿನ್ನ ನಿಮಿಷ ಮೋದರಿ. ಕಳನು ನಿನ್ನ ಶಿರವ ಕಡಿದು ಯಮನ ಭುವನ ಕೆಳೆಯುವೆ. ಯಮನ ಭುವನ ಕೆಳೆಯುವೆ. ಯಮನ ಭುವನ ಕೆಳೆಯುವೆ. ದುರುಳರಾದ ಚಕ್ಷುರ ಬಿಡಾಲರನ್ನು ಸಂಹರಿಸಿ ಯಮಲೋಕಕ್ಕೆ ಗಟ್ಟಿದ್ದಾಯಿತು. ಇನ್ನು ಆ ಮೈಷನು ಯಾವಾಗ ಯುದ್ಧಕ್ಕೆ ಬರುವನೋ ಏನು? ಇರಲಿ, ನೋಡೋಣ. ಇದುವರೆಗೂ ಯುದ್ಧಗೈದ ರಾಕ್ಷಸರೇ ಮಹಾಪರಾಕ್ರಮಿಗಳು. ಇನ್ನು ಆ ಮೈಷನು ಎಷ್ಟು ಬಲಶಾಲಿಯಾಗಿರುವನೋ ಏನು? ಇರಲಿ, ಅವನೆಂತಹ ಕಠೋರನಾದರೂ ಅವನ ವಿನಾಶ ಖಂಡಿತ. ತಾಯೇ, ನಿನ್ನ ಅನುಗ್ರಹವಿರುವಾಗ ನಮಗೆ ಯಾರ ಭಯವೂ ಇಲ್ಲ. ಆ ಮಹಿಷನನ್ನು ವಧಿಸಿ ನಮ್ಮನ್ನು ರಕ್ಷಿಸೋ ಮಾತಾ. ನಾರದ, ನೀನಿನ್ನು ಹೋಗಿ ಮಹಿಷಾಸುರನಿಗೆ ಇಂದಿನ ಯುದ್ಧದಲ್ಲಿ ಅಸುನೀಗಿದ ಚಕ್ಷು ರಾಧಿಗಳಾದ ವಿಚಾರವನ್ನು ತಿಳಿಸಿ ಬಾ. ಆಜ್ಞೆ ಪರಮಾತ್ಮ. ವಧಿಸಲು ನೀ ಬಂದೆ, ತನ್ನ ಮಹಿಮೆಯ ಧರೆಯೊಳ್ಳು ನೀ ತಂದೆ. ಅಸುರರ ವಧಿಸಲು ನೀ ಬಂದೆ, ತನ್ನ ಮಹಿಮೆಯ ಧರೆಯೊಳ್ಳು ನೀ ತಂದೆ. ರಜತಾದ್ರಿಯಲ್ಲೋ ನೀ ನೆಲಸಿ
ದೈತ್ಯರ ಕುಲವನ್ನು ಸಂಹರಿಸಿ ರಜತಾದ್ರಿಯಳು ನೀನೆಲಸಿ ದೈತ್ಯರ ಕುಲವನ್ನು ಸಂಹರಿಸಿ ಅಸುರರ ವಧಿಸಲು ನೀ ಬಂದೆ ಸಕಲವತಾರವನಿ ಧರಿಸಿ ಚಕ್ಷುರ ಬಿಡಲರ ಸಂಹರಿಸಿ ಸಕಲವತಾರವನಿ ಧರಿಸಿ ಚಕ್ಷುರ ಬಿಡಲರ ಸಂಹರಿಸಿ ಲೋಕದ ಕಲ್ಯಾಣ ನಿನ್ನಿಂದ ಪಾಲಿಸು ಸುರರ ದಯೆಯಿಂದ ಲೋಕದ ಕಲ್ಯಾಣ ನಿನ್ನಿಂದ ಪಾಲಿಸು ಸುರರ ದಯೆಯಿಂದ ಅಸುರರ ವಧಿಸಲು ನೀ ಬಂದೆ ಗಣೈತ ಗುಣಯುತಳಂಬಿಕೆಯ ಆರಾಧಿಸಿ ನಲ್ಲಿಸುವೆ ಶಾಂಭವಿಯ ಅಗಣಿತ ಗುಣಯುತಳಂಬಿಕೆಯ ಆರಾಧಿಸಿ ನಲ್ಲಿಸುವೆ ಶಾಂಭವಿಯ ಮಹಿಷಾಸುರನ ಮರ್ದಿನಿಯ ಭಾಷಣ ನಡೆದ ಮಹತಾಯಿಯ ಮಹಿಷಾಸುರನ ಮರ್ದಿನಿಯ ಶಂಕರ ನಡೆದ ಮಾತಾಯಿಯ ಅಸುರರ ವಧಿಸಲು ನೀ ಬಂದೆ ಹಬ್ಬ ಮಹಿಷನ ಅರ್ಧ ಸೈನ್ಯದ ಬಲವು ನುಗ್ಗಿ ನುಷಿಯಾಗಿ ಹೋಯಿತು. ಚಕ್ಷುರ, ಬಿಡಾಲ, ರಶಿಲೋಮ, ರುದಾಗ್ರ ಮುಂತಾದ ಮಹಾಪರಾಕ್ರಮಿಗಳು ಸಂಹಾರವಾದರು. ರಣರಂಗದಲ್ಲಿ ರಕ್ತದ ನದಿಯೇ ಹರಿದು ಹೋಯಿತು. ತುಂಡು ತಲೆಗಳು, ಹರಿದ ಕೈಕಾಲುಗಳು, ನೆಣವಸದ ಪಿಂಡದ ಮಾಂಸದ ರಾಶಿಗಳು ಹಬ್ಬ ಪಳುತು ನಾರುತ್ತಿವೆ. ಈ ಭಯಾನಕ ದೃಶ್ಯವನ್ನು ಆ ಮಹಿಷನಿಗೆ ತಿಳಿಸಲು ನನಗೂ ಸಹ ಭಯವಾಗುತ್ತಿರುವುದು. ಅವನ ವಿನಾಶವು ಹೇಗೆ ಮುಗಿಯುವುದೋ ಏನೋ ನೋಡೋಣ. ಅವನ ನಿಂದು ಯುದ್ಧಕ್ಕೆ ಸಿದ್ಧನಾಗಿ ಬರುವಂತೆ ನಾನೇ ಪ್ರೇರೇಪಿಸುತ್ತೇನೆ. ನಾರಾಯಣ. ಅಗಣಿತ ಗುಣಯುತಳಂಬಿಕೆಯ ಆರಾಧಿಸಿ ನಲ್ಲಿಸುವೆ ಶಾಂಭವಿಯ ಅಗಣಿತ ಗುಣಯುತಳಂಬಿಕೆಯ ಆರಾಧಿಸಿ ನಲ್ಲಿಸುವೆ ಶಾಂಭವಿಯ ಮಹಿಷಾಸುರನ ಮರ್ದಿ ಶಂಕರ ನಡೆದ ಮಹತಾಯಿಯ ಮಹಿಷಾಸುರನ ಮರ್ದಿನಿಯ ಶಂಕರ ನಡೆದ ಮಹತಾಯಿಯ ಅಸುರರ ವಧಿಸಲು ನೀ ಬಂದೆ ಅಗಣಿತ ಗುಣಯುತಳಂಬಿಕೆಯ ಆರಾಧಿಸಿ ನಲ್ಲಿಸುವೆ ಶಾಂಭವಿಯ ಅಗಣಿತ ಗುಣಯುತಳಂಬಿಕೆಯ ಆರಾಧಿಸಿ ನಲ್ಲಿಸುವೆ ಶಾಂಭವಿಯ ಮಹಿಷಾಸುರನ ಮರ್ದಿನಿ ಶಂಕರ ನಡೆದ ಮಹತಾಯಿಯ
ಮಹಿಷಾಸುರನ ಮರ್ದಿನಿಯ ಶಂಕರ ನಡೆದ ಮತಾಯಿ ಅಸುರನ ವಧಿಸಲು ನೀ ಬಂದೆ ದುರದಿ ಸುರರಂ ಬರದಿ ಗೆಲ್ಲುವೆನು ಜಗದಿ ಮೆರವಿ ಬರದಿ ದುರದಿ ಸುರರಂ ಬರದಿ ಗೆಲ್ಲುವೆನು ಜಗದಿ ಮೆರವಿ ಬರದಿ ಸುರ ನಾನೆನಿಸುವೆ ಮೈಸಾಸುರ ನಾನೆನಿಸುವೆ ಮೆರವೆ ಜಗದಿ ಬರುವೆ ರಣದಿ ಮೆರವೆ ಜಗದಿ ಬರುವೆ ರಣದಿ ದುರದಳು ಸುರ ಕುಲ ಕಡಿಯುತ್ತ ಬರುವೆ ದುರದಳು ಸುರ ಕುಲ ತಡೆಯುತ್ತ ಬರುವೆ ದುರದಿ ಸುರರಂ ಬರದಿ ಗೆಲ್ ಜಗದಿ ಮೆರವೆ ಬರದಿ ದುರ ದಿವಿಜ ಕುಲವಾಂ ಮಾಂ ತಿಳಿದು ಬರುವ ಈ ಅಸುರ ಕುಲಕ್ಕೆ ದೊರೆ ಎನಿಸಿ ಮೆರೆವ ಆ ದಿವಿಜ ಕುಲವಾಂ ಮಾಂ ತಿಳಿದು ಬರುವ ಈ ಅಸುರ ಕುಲಕ್ಕೆ ದೊರೆ ಎನಿಸಿ ಮೆರೆವ ಈ ವೀರ ಮೈಸಾಸುರ ಈ ಲೋಕದಿ ನಮೆರೆವೆನ ಈ ವೀರ ಮೈಸಾಸುರ ಈ ಲೋಕದಿ ನಮೆರೆವೆನ ಸುರದಳು ಸುರ ಕುಲ ಕಡಿಯುತ್ತ ಬರುವೆ ದುರದಳು ಸುರ ಕುಲ ಕಡಿಯುತ್ತ ಬರುವೆ ದುರದಿ ಸುರರಂ ಬರದಿ ಗೆಲ್ಲು ಜಗದಿ ಮೆರವೆ ಬರದಿ ದುರದಿ ಸುರರಂ ಬರದಿ ಗೆಲ್ಲು ಜಗದಿ ಮೆರವೆ ಬರದಿ ಚತುರ್ದಶ ಭುವನಗಳನ್ನೇ ದೆಸೆ ದೆಸೆಗೆ ಎಸೆದು ಬಸಿದ ರುದ್ರಾಕ್ಷಿ ರುದ್ರನ ಕಿಡಿಗಣ್ಣಿನಂತೆ ಪ್ರಾಯಾಗ್ನಿ ಸಮಾನರಾದ ನಮ್ಮ ಚಕ್ಷುರಾಕ್ಷ ಬಿಡಾಲರ ಮಹಾದಾರ್ಭಟಕ್ಕೆ ಆ ತ್ರಿಮೂರ್ತಿಗಳು ಜರ್ಜರಿತವಾಗಿರಬೇಕು. ಇನ್ನು ನಮ್ಮ ಸೈನ್ಯದ ಮಹಾ ಕೂಗಿಗೆ ಅಷ್ಟ ದಿಕ್ಪಾಲಕರೇ ದಿಕ್ಕಾಪಾಲಾಗಿರಬೇಕು. ರಾಕ್ಷಸ ರಾಜಾಧಿಪ ಸುರಕುಲ ದಿವಿಜಾಧಿಪ ರಾಕ್ಷಸ ರಾಜಾಧಿಪ ದಾನವೇಂದ್ರ ದಾನವೇಂದ್ರ ನವಗುಣ ಸಾರ ದಿವಿಜರ ಸಂಹಾರ ಭಲೆ ಭಲೆ ನಾರದರೆ ನವಗುಣ ಸಾರ ದಿವಿಜರ ಸಂಹಾರ ಭುವನ ದೇಹೇರ ರಣದಲ್ಲಿ ನೀ ಸೋರ ಭುವನ ದೇಹೇರ ರಣದಲ್ಲಿ ನೀ ಸೋರ ಜಗವೆಲ್ಲ ಸಾರುವೆ ನಿನ್ನಯ ಸಾರ ಜಗವೆಲ್ಲ ಸಾರುವೆ ನಿನ್ನಯ ಸಾರ ರಾಕ್ಷಸ ರಾಜಾಧಿಪ ಭಲೆ ನಾರದರೆ ಸುರಕುಲ ದಿವಿಜಾಧಿಪ ರಾಕ್ಷಸ ರಾಜಾಧಿಪ ದಾನವೇಂದ್ರ ದಾನವೇಂದ್ರ ಪೂಜ್ಯರಿಗೆ ವಂದಿಸುವೆನು. ನಿನಗೆ ಮಂಗಳವಾಗಲಿ ಚಕ್ರವರ್ತಿ. ಸ್ವಾಮಿ, ತಾವೀಗ ಎಲ್ಲಿಂದ ದಯಮಾಡಿಸಿದಿರಿ? ಚಕ್ರವರ್ತಿ, ನಾನೀಗ ರಣರಂಗದಿಂದ ಬಂದಿರುವೆನು. ಏನು ರಣರಂಗವೇ? ಯಾವ ರಣರಂಗ ಪೂಜ್ಯರೇ? ಚಕ್ರವರ್ತಿ, ಯಾವ ರಣರಂಗವೆಂದರೆ ನಿಮ್ಮ ದಳಪತಿಗಳು ತ್ರಿಮೂರ್ತಿಗಳನ್ನು ಹಿಡಿದುಕೊಂಡು ಬರಲು ಹೋದ ನಿಮ್ಮ ದಳಪತಿಗಳಿಗೂ ಹಾಗೂ ದೇವತೆಗಳಿಗೂ ನಡೆದಂಥ ಮಹಾರಣರಂಗ.
ಏನು ನಮ್ಮ ದಳಪತಿಗಳಿಗೂ ಆ ದೇವತೆಗಳಿಗೂ ಯುದ್ಧವಾಯಿತೇನು? ಹಾಗಾದರೆ ಪಾಪ ಆ ತ್ರಿಮೂರ್ತಿಗಳು ನಮ್ಮ ದಳಪತಿಗಳ ಆರ್ಭಟಕ್ಕೆ ಎದರಿ ಚದುರಿವಾಗಿರಬೇಕಲ್ಲವೇ? ಹೌದು ಹೌದು ದಾನವೇಂದ್ರ, ನಿಮ್ಮ ಸೈನ್ಯವನ್ನು ಕಂಡೊಡನೆ ದೇವತೆಗಳು ಅವು ಹಾರಿ ಎದರು ಬಿದ್ದರು. ಆಗ ನಿಮ್ಮ ದಳಪತಿಗಳು ಆ ಹರಿಹರಾದಿಗಳನ್ನು ಹಿಡಿಯಲು ಹೊರಟರು. ಹಾಗೂ ಹರಿಹರಾದಿಗಳಿಗೂ ನಿಮ್ಮ ದಳಪತಿಗಳಿಗೂ ಭಯಂಕರವಾದ ಯುದ್ಧವೇ ಜರುಗಿತು. ಹಾಗಾದರೆ ಯುದ್ಧದಲ್ಲಿ ಆ ನೀಚಾತ್ಮರನ್ನು ನಮ್ಮ ದಳಪತಿಗಳು ಬಂಧಿಸಿರಬೇಕಲ್ಲವೇ? ಕೇಳು ಚಕ್ರವರ್ತಿ, ಬಂಧಿಸುವಷ್ಟರಲ್ಲಿ ತ್ರಿಮೂರ್ತಿಗಳು ಹಾಗೂ ಸರ್ವ ದೇವತೆಗಳ ಶಕ್ತಿಯಿಂದ ಸ್ತ್ರೀ ಓರ್ವಳು ಪರ್ವತಾಕಾರದಲ್ಲಿ ಬೆಳೆದು ಉದ್ಭವಿಸಿದಳು. ಆಕೆಯ ಸಹಸ್ರಾರು ಭುಜ ಕರಗಳಲ್ಲಿ ತ್ರಿಶೂಲ, ಚಕ್ರ, ಖದೆ, ಈಟಿ, ಖಡ್ಗಗಳನ್ನು ಹಿಡಿದು ಪ್ರಳಯಾಗ್ನಿ ಸುರಿಸುವ ಊರಿ ನೇತ್ರದಿಂದ ಪ್ರಜ್ವಲಿಸಿದಳು. ಬಿರುಗಾಳಿಯೇ ಉಸಿರಾಯಿತು. ಆಕೆಯ ವಾಹನವಾಗಿ ಸಿಂಹವೊಂದು ಬಂದಿತು. ಚಕ್ರವರ್ತಿ, ಆ ಸ್ತ್ರೀಯಳನ್ನು ಕಂಡೊಡನೆ ನನಗೂ ಕೆಲ ಕ್ಷಣ ಭಯವಾಯಿತು. ಆಗ ಆ ಸ್ತ್ರೀಯು ನಿಮ್ಮ ಸೈನ್ಯವನ್ನು ಕಂಡೊಡನೆ ಒಂದೇ ಕ್ಷಣದಲ್ಲಿ ನುಚ್ಚು ನೂರು ಮಾಡಿಬಿಟ್ಟಳು. ಏನು ಸ್ತ್ರೀಯು ಉದ್ಭವಿಸಿ ಬಂದಳೆ? ಅಂದು ನಾನು ಭ್ರಮಿಸಿದ ಸ್ತ್ರೀಯು ಇವಳೇ ಆಗಿರವಳಲ್ಲ. ಪೂಜ್ಯರೇ, ಚಕ್ರವರ್ತಿ, ಯುದ್ಧದಲ್ಲಿ ನಮಗೆ ಜಯವಷ್ಟೇ. ಮಹಿಷಾಸುರ, ಕೇಳು, ಆ ರಣಕಾಳಿಯ ಮುಂದೆ ಯಾವ ಶಕ್ತಿ ತಾನೇ ಉಳಿದಿತು ಹೇಳು? ಆ ದೇವಿಯು ಬಹು ಭಯಂಕರವಾಗಿ ಗರ್ಜಿಸುತ್ತಾ ಅತಿ ಕೋಪದಿಂದ ನಿಮ್ಮ ಚಕ್ಷುರಾಕ್ಯ ಮತ್ತು ಬಿಡಾಲರನ್ನು ತುಂಡರಿಸಿ ರಣಕುಂಡಲದಲ್ಲಿ ಚೆಲ್ಲಿಯೇ ಬಿಟ್ಟಳು. ಅಬ್ಬಾ! ಏನ್ ಹೇಳಿದ್ರೆ ನಾರಾದರೆ ನಮ್ಮ ದಳಪತಿಗಳಾದ ಚಕ್ಷುರಾಸ್ಯ ಬಿಡಾಲನ್ನು ಸಂಹರಿಸಿದಳೆ. ಅಬ್ಬಾ! ಪೂಜ್ಯರೇ, ವೀರಾದಿ ವೀರರು ಆದ ನಮ್ಮ ದಳಪತಿಗಳು ಕೇವಲ ಒಂದು ಹೆಣ್ಣಿನಿಂದ ಮರಣವಾದರೆಂದರೆ ನಾನಿದನ್ನು ಸಹಿಸಲು ಸಾಧ್ಯವಿಲ್ಲ. ಪೂಜ್ಯರೇ, ಸಾಧ್ಯವಿಲ್ಲ. ದಿಕ್ಕುಗಳನ್ನೇ ಸೀಳಿ ಅಷ್ಟ ದಿಕ್ಪಾಲಕರನ್ನೇ ದಿಕ್ಕಾಪಾಲಿಸಿದ ಧೀಮಂತ ಶೂರರಿಗೆ ಕೇವಲ ಒಂದು ಹೆಣ್ಣಿನಿಂದ ಮರಣವೆಂದರೆ ನಾನಿದನ್ನು ಸಹಿಸಲು ಸಾಧ್ಯವಿಲ್ಲ. ಪೂಜ್ಯರೇ, ಸಾಧ್ಯವಿಲ್ಲ. ಚಕ್ರವರ್ತಿ, ಆ ಸ್ತ್ರೀಯಳೆಂದು ಸಾಮಾನ್ಯಳೆಂದು ತಿಳಿಯಬೇಡ. ಅವಳು ಈ ಜಗತ್ತಿಗೆಲ್ಲ ಪರಬ್ರಹ್ಮ ಸ್ವರೂಪಿಣಿ. ಏನಾದರೆ ಕ್ಷಮಿಸು ಚಕ್ರವರ್ತಿ, ಕ್ಷಮಿಸು. ನೀನು ಯಾರ ಸನ್ನಿಧಾನದಲ್ಲಿ ನಿಂತು ಮಾತನಾಡುತ್ತಿರೋದು ಬಲ್ಲೆಯ? ಈ ಲೋಕಕ್ಕೆ ಪರಮಾತ್ಮನೆನಿಸಿರುವ ಈ ರಣಧೀರ ಮಹಿಷನ ಮುಂದೆ ಕೇವಲ ಒಬ್ಬ ಸ್ತ್ರೀಯರ ಪರಬ್ರಹ್ಮ ಸ್ವರೂಪಿಣಿಯ ಎಚ್ಚರ. ಕ್ಷಮಿಸು ಚಕ್ರವರ್ತಿ, ಕ್ಷಮಿಸು. ನನ್ನ ಅಪರಾಧವನ್ನು ಕ್ಷಮಿಸು. ಏನಾದರೆ ಚತುರ್ದಶ ಭುವನಗಳನ್ನೇ ದಿಸೆಗೆ ಎಸೆದು ಸಕಲ ದಿಕ್ತಟಗಳನ್ನೇ ಉದುರಿಸಿ ಹರಿಹರಾದಿಗಳನ್ನೇ ನನ್ನ ಆಜ್ಞೆಯಲ್ಲಿರುವಂತೆ ಮಾಡಿದ ಈ ಅವೇದ್ಯ ಶಕ್ತಿಯ ಮುಂದೆ ಕೇವಲ ಒಬ್ಬ ಸ್ತ್ರೀಯರನ್ನು ಪರಬ್ರಹ್ಮ ಸ್ವರೂಪಿಣಿ ಎಚ್ಚರ. ಇಂದು ನಾನೇ ಯುದ್ಧಕ್ಕೆ ಹೊರಡುವನು. ಇಂದು ನಾನು ಮಾಡುವ ಯುದ್ಧದಲ್ಲಿ ತ್ರಿಲೋಕಗಳೇ ನುಗ್ಗಿ ನುಸಿಯಾಗಿ ನವಗ್ರಹಗಳೇ ನಡುಗಿ ತಡವರಿಸಿ ಬ್ರಹ್ಮಾಂಡವೇ ನಡುಗುವಂತೆ ಆರ್ಭಟಿಸಿ ಚತುರ್ದಶ ಭುವನಗಳೇ ಹರಿದು ಹೋಗುವಂತೆ ಆ ಹರಿಹರಾದಿಗಳನ್ನು ನನ್ನ ಅಭೇದ್ಯ ಶಕ್ತಿಯಿಂದ ಆಹುತಿ ತೆಗೆದುಕೊಳ್ಳದೆ ಬಿಡಲಾರೆ. ಇನ್ನು ಪೌರುಷಶಾಲಿನಂತೆ ಬಂದಿರುವ ಆ ಸ್ತ್ರೀಗಳನ್ನು ನಮ್ಮ ಒಂದೇ ಒಂದು ಮುಷ್ಟಿಯಾಘಾತಕ್ಕೆ ಚತಶೂರ್ಣಗೊಳಿಸಿ ತಿಂದು ಜೀರ್ಣಿಸಿಕೊಳ್ಳದೆ ಬಿಡಲಾರೆನು. ನೋಡುತ್ತೀರಿ ಪೂಜ್ಯರೇ ಈ ಮಹಿಷನ ಮಹಾಶಕ್ತಿಯನ್ನ.
ಸಂತೋಷ ಚಕ್ರವರ್ತಿ, ಹಾಗೇ ಮಾಡು. ಕಡಿಯುವ ಕಾಳಿಯ ಸಿಕ್ಕಿಯುವ ಸಿಂಹ ಕ್ಷಣದೊಳು ರಣದೊಳಗೆ ಸಿಗಲರ ಬಸದಲ್ಲಿ ಬಡಿವೆ ಸುರಕುಲ ಬಿಡದಲೆ ಅಡಿಗಡಿಗೆ ಬಿಡದಲೆ ಅಡಿಗಡಿಗೆ ಬಿಡದಲೆ ರಣದೊಳಗೆ ಬಿಡದಲೆ ಅಡಿಗಡಿಗೆ ಬಿಡದಲೆ ರಣದೊಳಗೆ ಸಾಗರ ಕೆರಳಲ್ಲಿ ಭೂಮಿಯಲ್ಲಿ ಪ್ರಳಯವೇ ಒಪ್ಪಡಲಿ ಗಗನ ಗರ್ಜಿಸಿ ಸಿಡಿಲರ ಬಸದ ವಿಜಯದ ಮಳ ಸುರಿಸಿ ಸಾಗರ ಕೆರಳಲ್ಲಿ ಭೂಮಿಯಲ್ಲಿ ಪ್ರಳಯವೇ ಒಪ್ಪಡಲಿ ಗಗನ ಗರ್ಜಿಸಿ ಸಿಡಿಲರ ಬಸದ ವಿಜಯದ ಮಳೆ ಸುರಿಸಿ ಕಾಳಿಯ ನಿಮಿಷದಲ್ಲಿ ಸಿಗಿಯದ ಬಿಡನೋ ಕಾಳಿಯ ನಿಮಿಷದಲ್ಲಿ ಸಿಗಿಯದ ಬಿಡನೋ ಮಿಕ್ಕ ಸರೋವರ ಹೊಕ್ಕ ಮುಂದೆ ದಿಕ್ಕು ದಿಕ್ಕಿಗೆ ವಿಜಯ ಪಡೆದೆ ಮಿಕ್ಕ ಸುರವರು ಹೊಕ್ಕ ಮುರಿಯುತ್ತ ದಿಕ್ಕು ದಿಕ್ಕಿಗೆ ವಿಜಯ ಪಡೆದೆ ಕಡಿಯುವ ತಾಳಿಯ ಸಿಗಿಯುವ ಸಿಂಹ ಕೆಣದೊಳಗೆ ಸಿಡಿಲರ ಬಸದಲ್ಲಿ ಬಡಿಯ ಸುರಕುಲ ಬಿಡದಲೆ ಅಡಿಗಡಿಗೆ ಬಿಡದಲೆ ಅಡಿಗಡಿಗೆ ಬಿಡದಲೆ ರಣದೊಳಗೆ ಬಿಡದಲೆ ಅಡಿಗಡಿಗೆ ಬಿಡದಲೆ ರಣದೊಳಗೆ